ದೊಡ್ಡ ಮನೆ ಮಂದಿಗೆ ಶಾಂತಿ ನಿವಾಸದಿಂದ ಊಟ ಪಾರ್ಸಲ್ ಕಿಚನ್ ಕೈರುಚಿ ಮನೆ ಮಂದಿ ಸಂತೃಪ್ತಿ ಕಾರ್ಯಕ್ರಮ ಮಿಸ್ ಮಾಡದೆ ನೋಡೋರ್ಗೆ ಕಿಚನ್ ಕೈತುತ್ತಿನ ಕಹಾನಿ ಏನು ಎಂಬುದು ಗೊತ್ತಿರುತ್ತೆ ಬೈ ಚಾನ್ಸ್ ಮಿಸ್ ಮಾಡ್ಕೊಂಡವರು ಯಾರಾದರೂ ಇದ್ರೆ ಈ ಸ್ಟೋರಿ ನೋಡಿದ್ರೆ ಆ ಕಹಾನಿ ಏನು ಅಂತ ನಿಮಗೆ ತಿಳಿಯುತ್ತೆ ಕಿಚನ್ ಕೈತುತ್ತಿಗಾಗಿ ಸಾವಿರ ಲಕ್ಷ ಅಲ್ಲ ಕೋಟ್ಯಾಂತರ ಮಂದಿ ಇದ್ದಾರೆ ಎಂಬುದು ತಪ್ಪಾಗಲಿಕ್ಕಿಲ್ಲ ಅಭಿನಯ ಚಕ್ರವರ್ತಿಯ ನಟನೆಯ ಪ್ರತಿ ಸಿನಿಮಾಗೋಸ್ಕರ ಎಷ್ಟು ಕಾತರದಿಂದ ಕಾಯ್ತಾರೋ ಅಷ್ಟೇ ಕೌತುಕದಿಂದ ಸುದೀಪ್ ಕೈರುಚಿಯನ್ನ ನೋಡೋದಿಕ್ಕೆ ಎದುರು ನೋಡ್ತಿರ್ತಾರೆ ಆದರೆ ಎಲ್ಲರಿಗೂ ಮಾಣಿಕಿನಿಂದ ಕೈತುತ್ತು ಹಾಕಿಸಿಕೊಳ್ಳುವ ಅವಕಾಶ ಸಿಗೋದಿಲ್ಲ ಕೆಲವೇ ಕೆಲವು ಮಂದಿ ಮಾತ್ರ ಕೋಟಿಗೊಬ್ಬ ತನ್ನ ಕೈಯಾರೆ ಮಾಡಿದ ವೃಷ್ಟಾನ ಭೋಜನಾನ ಸವಿಯೋದಿಕ್ಕೆ ಚಾನ್ಸ್ ಸಿಗುತ್ತೆ ಅಂತದೊಂದು ಲಕ್ಕಿ ಚಾನ್ಸ್ ಬಿಗ್ ಬಾಸ್ ಮನೆಯ ಆರು ಸದಸ್ಯರಿಗೆ ಸಿಕ್ಕಿತು ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಕಿಚ್ಚನ ಕೈತುತ್ತು ತಿನ್ನುವ ಅವಕಾಶ 100% ಸಿಕ್ಕೇ ಸಿಗುತ್ತೆ ಪ್ರತಿ ವರ್ಷ ಕಿಚ್ಚ ತಮ್ಮ ಕೈಯಾರೆ ವೆರೈಟಿ ವೆರೈಟಿ ಫುಡ್ ಪ್ರಿಪೇರ್ ಮಾಡಿ ದೊಡ್ಡ ಮನೆ ಸದಸ್ಯರಿಗೆ ಕಳಿಸ್ಕೊಡ್ತಾರೆ ಬಿಗ್ ಬಾಸ್ ಫೈನಲ್ಸ್ ಮುಗಿದ ಮೇಲೆ ಮನೆಯ ಎಲ್ಲಾ ಸದಸ್ಯರನ್ನ ಒಮ್ಮೆ ತಮ್ಮ ಶಾಂತಿ ನಿವಾಸಕ್ಕೆ ಕರೆಸಿಕೊಂಡು ಅವರಿಗೆ ಇಷ್ಟದ ಅಡಿಗೆಯನ್ನ ತಾವೇ ಖುದ್ದಾಗಿ ಮಾಡಿ ಬಡಿಸ್ತಾರೆ ಅದರಂತೆ ಇದೀಗ ಬಿಗ್ ಬಾಸ್ ಸೀಸನ್ 8ರ ಆರು ಜನ ಸ್ಪರ್ಧಿಗಳಿಗೆ ಕಿಚ್ಚ ತಮ್ಮ ಶಾಂತಿ ನಿವಾಸದಲ್ಲೇ ಅಡಿಗೆ ಮಾಡಿ ಕಳಿಸ್ಕೊಟ್ಟಿದ್ದಾರೆ ಮುದ್ದುಗೊಂಬೆ ವೈಷ್ಣವಿ ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ಸ್ಪೆಷಲ್ ಆಗಿ ವೆಜ್ ಐಟಮ್ನ ಪ್ರಿಪೇರ್ ಮಾಡಿದ್ರು ಅರವಿಂದ್ ದಿವ್ಯಾ ಉರುಡುಗ ದಿವ್ಯಾ ಸುರೇಶ್ ಪ್ರಶಾಂತ್ ಸಂಬರ್ಗಿ ಮಂಜು ಪಾವಗಡ ನಾನ್ ವೆಜ್ ಬಾರಿಸೋದ್ರಿಂದ ಚಿಕನ್ ಪಕೋಡ ಚಿಕನ್ ಬಿರಿಯಾನಿ ಕರಿ ಜೊತೆ ಒಂದಿಷ್ಟು ನಾನ್ ವೆಜ್ ಐಟಮ್ ತಯಾರಿಸಿದ್ರು ಇದರೊಟ್ಟಿಗೆ ಸ್ಪೆಷಲ್ ಆಗಿ ಕೇಕ್ ಮತ್ತೆ ಐಸ್ ಕ್ರೀಮ್ ಇಟ್ಟು ಸಪರೇಟ್ ಆಗಿ ಪ್ಯಾಕ್ ಮಾಡಿ ಬಿಗ್ ಬಾಸ್ ಹೌಸ್ ಗೆ ಪಾರ್ಸಲ್ ಮಾಡಿದ್ರು ಅಷ್ಟಕ್ಕೂ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕಿಚ್ಚನ ಕೈರುಚಿಯನ್ನ ಸವಿಯುವಂತ ಅವಕಾಶ ಸಿಕ್ಕಿದ್ದು ದಿವ್ಯಾ ಉರುಡುಗ ಅವರಿಂದ ಹೌದು ಬಿಗ್ ಬಾಸ್ ಗೆ ಕಾಲಿಟ್ಟ ಗಳಿಗೆಯಿಂದ ಇಲ್ಲಿಯವರೆಗೆ ಈಡೇರದ ನಿಮ್ಮ ಆಸೆ ಕನಸು ಯಾವ್ದಾದ್ರೂ ಇದ್ರೆ ಅದನ್ನ ನೀವು ಗಾರ್ಡನ್ ಏರಿಯಾದಲ್ಲಿ ಇಟ್ಟಿರುವ ಕಿವಿಯ ಆಕೃತಿಯ ಮುಂದೆ ಬಂದ್ ಹೇಳ್ಕೊಳ್ಳಿ ಸಾಧ್ಯವಾದ್ರೆ ಆ ಆಸೆನ ಬಿಗ್ ಬಾಸ್ ಈಡೇರಿಸ್ತಾರೆ ಎಂದು ಸೂಚಿಸಲಾಗಿತ್ತು ಅದರಂತೆ ಮನೆಯಲ್ಲಿರುವ ಆರು ಮಂದಿ ಸ್ಪರ್ಧಿಗಳು ಗಾರ್ಡನ್ ಏರಿಯಾಗೆ ಒಂದೊಂದು ಬೇಡಿಕೆಯನ್ನ ಕಿವಿ ಆಕೃತಿಯ ಮುಂದೆ ಹೇಳ್ಕೊಂಡಿದ್ರು ಅದರಲ್ಲಿ ದಿವ್ಯಾ ಉರುಡುಗ ಬಯಕೆ ವಿಶೇಷವಾಗಿತ್ತು ಸುದೀಪ್ ಸರ್ ತಾವೇ ಸ್ವತಃ ಕೈಯಾರೆ ಅಡಿಗೆ ಮಾಡಿ ಬಿಗ್ ಬಾಸ್ ಗೆ ಕಳುಹಿಸಬೇಕು ನಾವೆಲ್ಲರೂ ಅದನ್ನ ಸವಿಬೇಕು ಅಂತ ಬೇಡಿಕೆ ಇಟ್ಟಿದ್ರು ಕೊನೆಗೂ ಬಿಗ್ ಬಾಸ್ ಕಿಚ್ಚ ಸ್ಯಾಂಡಲ್ವುಡ್ ಸುಂದ್ರಿ ದಿವ್ಯಾ ಉರುಡುಗರ ಬಯಕೆಯನ್ನ ಈಡೇರಿಸಿದ್ರು ಕಿಚ್ಚನ ಕೈರುಚಿಯನ್ನು ಸವಿದ ದೊಡ್ಡಮನೆಯ ಆರು ಸದಸ್ಯರು ನಾಳೆಗೂ ಒಂದ್ ಸ್ವಲ್ಪ ಇರ್ಲಿ ಅಂತ ಫ್ರಿಜ್ ನಲ್ಲಿ ಇರಿಸಿಕೊಂಡ್ರು ಇದ್ರಲ್ಲೇ ಗೊತ್ತಾಗುತ್ತೆ ಶಾಂತಿ ನಿವಾಸದಲ್ಲಿ ಸ್ವಾತಿ ಮುತ್ತು ತಯಾರಿಸಿದ ಅಡಿಗೆ ಎಷ್ಟು ಪ್ರಿಯಕರವಾಗಿತ್ತು ಅಂತ ಎನಿವೆ ಅರೆಮನೆಯಂತಿರುವ ಸೆರೆಮನೆಯಲ್ಲಿ ಸದ್ಯ ಆರು ಮಂದಿ ಸ್ಪರ್ಧಿಗಳು ಉಳಿದಿದ್ದಾರೆ ಬುಧವಾರ ರಾತ್ರಿ 11 ಗಂಟೆ ಒಳಗಾಗಿ ಆರು ಜನರಲ್ಲಿ ಒಬ್ಬರು ದೊಡ್ಡಮನೆಯಿಂದ ಹೊರಬರ್ತಾರೆ ಈಗಾಗಲೇ ಆ ಸ್ಪರ್ಧಿ ದಿವ್ಯಾ ಸುರೇಶ್ ಎನ್ನುವ ಸುದ್ದಿ ಜೋರಾಗಿ ಕೇಳ್ತಿದೆ ಅಧಿಕೃತವಾಗಿ ಹೊರಬಿದ್ದ ನಂತರ ಉಳಿದ 5 ಮಂದಿ ಫೈನಲ್ಸ್ ತಲುಪ್ತಾರೆ ಅಂತಿಮ ಹಣಾಹಣಿಯಲ್ಲಿ ಐವರ ನಡುವೆ ಪೈಪೋಟಿ ಹೇಗಿರುತ್ತೆ ಟಾಪ್ 5 ಸ್ಪರ್ಧಿಗಳಲ್ಲಿ ಕೊನೆಗೆ ಅದ್ಯಾರು ಕಿಚ್ಚನ ಅಕ್ಕಪಕ್ಕದಲ್ಲಿ ನಿಲ್ತಾರೆ ಅದ್ಯಾವ ಇಬ್ಬರು ಸ್ಪರ್ಧಿಗಳು ವಿನ್ನರ್ ರನ್ನರ್ ಅಪ್ ಆಗ್ತಾರೆ ಅದ್ಯಾರಿಗೆ ಕಿರೀಟ ಮುಡಿಗೇರಿಸಿಕೊಳ್ಳುವ ಅವಕಾಶ ಸಿಗುತ್ತೆ ಅದ್ಯಾರಿಗೆ 50 ಲಕ್ಷದ ಚೆಕ್ ಸಿಗುತ್ತೆ ಈ ಕ್ಯೂರಿಯಾಸಿಟಿ ಕ್ವೆಶನ್ ಗೆ ಅಂತೆ ಕಂತೆ ಉತ್ತರಕ್ಕಿಂತ ಭಾನುವಾರ ಸಿಗುವ ಉತ್ತರವೇ ಅಂತಿಮ ಅಲ್ಲಿವರೆಗೆ ತಾಳ್ಮೆಯಿಂದ ಕಾಯಬೇಕು ಕಾಯೋಣ ಏನಂತೀರಾ ವಿಶಾಲಾಕ್ಷಿ ಎಂಟರ್ಟೈನ್ಮೆಂಟ್ ಬ್ಯೂರೋ ಸಿನಿಲಹರಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಿನಿಲಹರಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ